ವೆಜಿಟೇಬಲ್ಸ್ ಕಟರ್ ದಾರ ಕಟ್ಟಾಗಿದ್ರೆ ಅಕಸ್ಮಾತ್ ಮಿಷಿನ್ ಕೆಟ್ಟೋಗಿದ್ರೆ ಯಾವ ರೀತಿ ಮನೆಯಲ್ಲೇ ರಿಪೇರಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಯಾವ ರೀತಿ ರಿಪೇರಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಓಪನ್ ಮಾಡ್ಕೋಬೇಕು. ಇದಕ್ಕೆಲ್ಲೂ ಸಹ ಸ್ಕ್ರೂ ಇಲ್ಲ, ಹಾಗಾಗಿ ಇಲ್ಲಿ ಏನು ಕಿಂಡಿ ಕಾಣಿಸ್ತಾ ಇದ್ದಾವಲ್ಲ, ಇಲ್ಲಿದ್ದೇನೆ ನಾನು ಚಾಕು ಹಾಕಿಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ ಓಪನ್ ಮಾಡೋದಕ್ಕೆ. 4 ಕಡೆಯಲ್ಲಿ ಈ ಥರ ಹೋಲ್ಸ್ ಕೊಟ್ಟಿದ್ದಾರೆ. ಈಗ ಓಪನ್ ಆಯಿತು, ಪೂರ್ತಿ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಸಾರಿ ಪಾರ್ಟ್ಸ್ಗಳೆಲ್ಲ ಯಾವ ರೀತಿ ಇದೆ ಅಂತ ಎಲ್ಲ ಚೆಕ್ ಮಾಡ್ಕೋಬೇಕು ಒಂದು ಸಾರಿ, ಏಕೆಂದರೆ ಮತ್ತೆ ಫಿಕ್ಸ್ ಮಾಡುವಾಗ ನಮಗೆ ನೆನಪಿರಲ್ಲ. ಒಂದು ಸಾರಿ ಎಲ್ಲ ಚೆಕ್ ಮಾಡಿಕೊಂಡು ಯಾವ ಥರ ಇದ್ದಾವೆ ಅಂತ ಎಲ್ಲ ನೋಡ್ಕೋಬೇಕು. ಅದೇ ಥರನೇ ಫಿಕ್ಸ್ ಮಾಡ್ಕೋಬೇಕಾಗತ್ತೆ ಲಾಸ್ಟಲ್ಲಿ. ಈ ದಾರ ಏನೂ ಆಗಿಲ್ಲ, ಚೆನ್ನಾಗಿದೆ, ದಾರ ಕಟ್ಟಾಗಿಲ್ಲ, ಒಂದು ಹತ್ರ ಮಾತ್ರ ಕಟ್ಟಾಗಿತ್ತು ಅಷ್ಟೇ. ನಿಮ್ಮದೇನಾದ್ರೂ ದಾರ ಪೂರ್ತಿಯಾಗಿ ಹೋಗಿತ್ತು ಅಂದರೆ ಹೊಸ ದಾರ ಹಾಕ್ಕೊಳ್ಳಿ, ಬರುತ್ತೆ ಅದು ಹಾಕ್ಕೊಳ್ಳೋದಕ್ಕೆ. ಈಗ ಈ ಥರ ತೊಳೆದು ಇಟ್ಕೊಂಡಿದ್ದೀನಿ ಪೂರ್ತಿಯಾಗಿ. ಎಲ್ಲ ಒಳಗಡೆದು ಬೂಸ್ ಬಂದಂಗೆ ಆಗಿತ್ತಲ್ಲ, ಎಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದೇ ದಾರನೇ ನಾನು ಚೇಂಜ್ ಮಾಡಿಲ್ಲ, ಇದೇ ದಾರನೇ ಪೋಣಿಸ್ಕೊಳ್ತಾ ಇದ್ದೀನಿ. ಮತ್ತು ಫುಲ್ ಟೈಟಾಗಿ ಇನ್ನೊಂದು ಸಾರಿ 1-2-3 ಸಾರಿ ಸುತ್ತಕೊಂಡು ಟೈಟ್ ಮಾಡಿಕೊಂಡು, ಇಲ್ಲಿ ಒಳಗಡೆ ಸ್ಪ್ರಿಂಗ್ ಇರುತ್ತೆ, ಅದನ್ನು ತೆಗಿಬಾರ್ದು. ಈ ದಾರನೇ ಈ ಓಲಿಂದ ಹೊರಗಡೆ ತರಬೇಕು. ಈ ಓಲಿಂದ ಈ ಗುಂಡು ಪಿನ್ ತೊಗೊಳ್ಳಿ, ಹೆಡ್ಡಿರೋ ಅಂಥ ಗುಂಡು ಪಿನ್ ತೊಗೊಳ್ಳಿ. ಈ ಬೀಡ್ಸ್ ಇರುತ್ತಲ್ಲ, ಆ ಬೀಡ್ಸಿಗೆ ಪೋಣಿಸ್ಕೋಬೇಕು ಆ ದಾರನ, ಅವಾಗ ಹೊರಗಡೆ ಎಳ್ಕೊಳೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಸ್ಪ್ರಿಂಗ್ ಇರುತ್ತಲ್ಲ ಸೆಂಟ್ರಿನಲ್ಲಿ, ಹಾಗಾಗಿ ಅದು ಮತ್ತೆ ವಾಪಸ್ ಹೋಗಿಬಿಡುತ್ತೆ. ಇದನ್ನು ಇಲ್ಲೇ ಕೈ ಬಿಟ್ಟು ಫಸ್ಟ್ ಇದನ್ನು ಯಾವ ರೀತಿ ಫಿಕ್ಸ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ತೀನಿ. ಈ ಹ್ಯಾಂಡಲ್ಗೆ ಫಿಕ್ಸ್ ಮಾಡ್ಕೋಬೇಕಲ್ಲ, ಇದನ್ನು ಓಪನ್ ಮಾಡ್ಕೋಬೇಕು. ಇಲ್ಲಿ ದಾರ ಕಟ್ಟಾಗಿರುತ್ತೆ, ಇಲ್ಲಿ ಓಪನ್ ಮಾಡ್ಕೋಬೇಕು ಇದನ್ನು. ಇಲ್ಲಿ ಒಂದು ಸ್ವಲ್ಪ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಸಹ ನಟ್ಟಿಲ್ಲ, ನಟ್ಟು ತೆಗೆಯೋದಕ್ಕೆ ಈ ಬ್ಲೇಡಿಂದಲೇ ತೆಗಿತಾ ಇದ್ದೀನಿ. ಅದು ಬ್ಲೇಡ್ ಇಡೋವಷ್ಟು ಜಾಗ ಮಾತ್ರನೇ ಇತ್ತು, ಹಾಗಾಗಿ ಇದೇ ಬ್ಲೇಡಿಂದಲೇ ತೆಗಿತಾ ಇದ್ದೀನಿ. ಫುಲ್ ಟೈಟ್ ಇದೆ. ತೆಗೆದುಬಿಟ್ಟು ಅವ್ರು ಯಾವ ಥರ ಹಾಕಿರ್ತಾರೆ ಅದೇ ಥರನೇ ಹಾಕ್ಕೊಳ್ಬೇಕಾಗತ್ತೆ. ಮತ್ತೆ ಇಲ್ಲಿ ದಾರ ಗಂಟು ಹಾಕಿದ್ರು, ಅದು ನೋಡಿ ಕಾಣಿಸ್ತಿದೆಯಲ್ಲ. ಈಗ ಈ ದಾರನ ಸ್ವಲ್ಪ ಮುಂದಕ್ಕೆ ತೊಗೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ವಾಪಸ್ ಹೋಗಿಬಿಡುತ್ತೆ. ಅದು ಸ್ಪ್ರಿಂಗ್ ಇರುತ್ತಲ್ಲ, ಎಳ್ಕೊಂಬಿಡುತ್ತೆ ಅದು ವಾಪಸ್ಸು. ಅಲ್ಲಿ ಲಾಕ್ ಮಾಡಿಕೊಂಡು ಇದರಲ್ಲಿ ಪೋಣಿಸ್ಕೋಬೇಕು. ಈ ದಾರನ ಇದರೊಳಗಡೆ ಪೋಣಿಸ್ಕೋಬೇಕು. ಪೋಣಿಸ್ಕೊಂಡು ಇದನ್ನು ಎಳ್ಕೋಬೇಕು ಹೊರಗಡೆ. ಇಲ್ಲಾಶಿಂದ ಈ ಸಣ್ಣ ಜಾಗದಲ್ಲಿ ಎಳ್ಕೋಬೇಕು. ಅವ್ರೇನು ಗಂಟು ಹಾಕಿದ್ರಲ್ಲ ಅದೇ ಥರನೇ ನಾಟ್ ಹಾಕಬೇಕು. ನಾಟ್ ಹಾಕ್ಬಿಟ್ಟು ಗಂಟು ಹಾಕಿ ಸಣ್ಣದಾಗಿ ಫುಲ್ ಟೈಟ್ ಮಾಡಬೇಕು. ಒಂದೇ ಗಂಟು ಹಾಕಬೇಕು, ದೊಡ್ಡ ಗಂಟು ಹಾಕಬಾರ್ದು. 2-3 ಒಂದೇ ಗಂಟು ಹಾಕಿ ಫುಲ್ ಟೈಟ್ ಮಾಡ್ಕೋಬೇಕು. ಯಾಕೆಂದರೆ ಅಲ್ಲಿ ಜಾಗ ಸಣ್ಣದಿರೋದ್ರಿಂದ ಅಷ್ಟೇ ಸಾಕಾಗುತ್ತೆ, ಒಂದೇ ಗಂಟು ಸಾಕು, ಫುಲ್ ಟೈಟ್ ಆಗುತ್ತೆ. ಮತ್ತು ಇದನ್ನು ಮುಚ್ಕೋಬೇಕು. ಇದನ್ನು ಅವರು ಯಾವ ಥರ ಮುಚ್ಚಿದ್ರೋ ಅದೇ ಥರನೂ ಫುಲ್ ಟೈಟಾಗಿ ಮುಚ್ಕೊಳ್ಳಿ. ಇದು ಈಗ ಸರಿ ಹೋಗಿದೆ. ಒಂದು ಸರಿ ಚೆಕ್ ಮಾಡ್ತೀನಿ. ಸ್ವಲ್ಪ ಲೂಸ್ ಆದಂಗೆ ಆಗಿದೆ. ಇದು ಮತ್ತೆ ಟೈಟ್ ಮಾಡ್ಕೋಬೇಕು. ನೋಡಿ, ಫುಲ್ ಜೋರಾಗಿ ಎಳ್ಕೊಂತ ಇಲ್ಲ ದಾರ. ಇದನ್ನು ನಾವು ಟೈಟ್ ಮಾಡ್ಕೋಬೇಕು ಅಂದರೆ ಇಲ್ಲಿದ್ದ ದಾರನ ಎತ್ಕೋಬೇಕು. ಇದನ್ನು ಫಸ್ಟು ಇದನ್ನು ಒಂದು ದಾರ ಜಗ್ಕೊಳ್ಳಿ. ಜಗ್ಬಿಟ್ಟು 2 ಸಾರಿ ಸುತ್ಕೊಳ್ಳೋಣ. 2 ಸಾರಿ ಸುತ್ಕೊಂಡ ಮೇಲೆ ಕರೆಕ್ಟಾಗಿ ಆದರೆ ಸರಿ, ಇಲ್ಲಾಂದರೆ ಇನ್ನೊಂದು ಸಾರಿ ಸುತ್ಕೋಬೇಕಾಗತ್ತೆ. ಫುಲ್ ಟೈಟಾಗಿ ಈ ಥರ ಸುತ್ಕೋಬೇಕು. ನೋಡಿ, ಈ ಥರ ಕೈ ಬಿಟ್ಟರೆ ಪೂರ್ತಿ ಫಾಸ್ಟಾಗಿ ಹೋಗಿ ಕುತ್ಕೋಬೇಕು ಆ ಜಾಗಕ್ಕೆ. ಮತ್ತು ಈ 2 ಸಣ್ಣ ಪ್ಲೇಟ್ಸ್ ಇರುತ್ತಲ್ಲ, ಅವು ಉದುರ್ಕೊಂಡಿದ್ದು, ಅದನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಇದು ಯಾವ ಶೇಪಲ್ಲಿ ಇತ್ತು ಅಂತ ನೋಡಿಕೊಂಡು ಫಸ್ಟ್ ಒಂದು ಸರಿ ಚೆಕ್ ಮಾಡಿಕೊಂಡು ಆಮೇಲೆ ಇಲ್ಲಿ ಇಟ್ಕೊಂಡು ಫಿಕ್ಸ್ ಮಾಡ್ಕೋಬೇಕು.
ಒಂದೆರಡು ಸರಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಫಿಕ್ಸ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸರಿ ಪ್ಲೇಟ್ ಮುಚ್ಚಿ ಅದಾದಮೇಲೆ ಮತ್ತೊಂದು ಸರಿ ಚೆಕ್ ಮಾಡಿಕೊಂಡು ಮತ್ತು ಪ್ಲೇಟ್ ತೆಗೆದು ಇನ್ನೊಂದು ಸರಿ ಚೆಕ್ ಮಾಡ್ಕೋಬೇಕು. ತಿರುಗುತ್ತಾ ಇಲ್ಲ ಅಂತ ಗೊತ್ತಾಗಬೇಕಲ್ಲ. ಹಾಗೆ ಫಿಕ್ಸ್ ಮಾಡುವಾಗೂ ಅಷ್ಟೇ, ಈ 4 ಹೋಲ್ ಇರುತ್ತಲ್ಲ, ಕರೆಕ್ಟಾಗಿ ಆ ಹೋಲಿನ ನೀಟಿಗೆ ಇಟ್ಕೊಂಡು ಪ್ರೆಸ್ ಮಾಡ್ಕೋಬೇಕು. ಕರೆಕ್ಟಾಗಿ ಅಲ್ಲಿ ಲಾಕ್ ಸಿಸ್ಟಮ್ ಇರುತ್ತೆ. ಇದಕ್ಕೆ ಯಾವುದೇ ಥರ ನಟ್ಟು ಏನು ಇರಲ್ಲ, ಸ್ಕ್ರೂ ಇರಲ್ಲ. ಹಾಗಾಗಿ ಜಸ್ಟ್ ಪ್ರೆಸ್ ಮಾಡಿಕೊಂಡ್ರೆ ಅದು ಲಾಕ್ ಆಗುತ್ತೆ. ಇದು ಈಗ ಸರಿ ಹೋಗಿದೆ. ಇದು ಒಂದು ಪ್ಲೇಟ್ ಇದೆಯಲ್ಲ, ಇದನ್ನು ಫಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಿಮಗೆ ಈ ಟಿಪ್ಸ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಅವರು ಸಹ ಇದೇ ಥರ ಕೆಟ್ಟೋಗಿದ್ದರೆ ರಿಪೇರಿ ಮಾಡ್ಕೊಳ್ತಾರೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.